ಸ್ನೇಹಿತರೆ ಪಿತ್ರಾರ್ಜಿತ ಆಸ್ತಿ ಹೇಗೆ ಭಾಗ ಆಗುತ್ತೆ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಹೇಗೆ ಭಾಗ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ ಇಂದ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಒಂದು ಇಲ್ಲಿ ಜಮೀನನ್ನ ಸ್ವತ್ತನ್ನ ಅಂದ್ರೆ ಮೂವಬಲ್ ಪ್ರಾಪರ್ಟಿ ಮತ್ತೆ ಇಮೂವಬಲ್ ಪ್ರಾಪರ್ಟಿ ಎರಡೂ ಕೂಡ ಅಂದ್ರೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವರ್ಗಾವಣೆ ಮಾಡುವಂತ ಸ್ವತ್ತು ಮತ್ತೆ ಭೂಮಿಗೆ ಅಂಟಿಕೊಂಡಿರುವಂತ ಸ್ವತ್ತು ಎರಡೂ ಕೂಡ ನಾವು ಸ್ವತ್ತಿನಲ್ಲಿ ವಿಂಗಡಣೆ ಮಾಡ್ತೀವಿ ಒಂದು ಭೂಮಿಗೆ ಅಂಟಿಕೊಂಡಿರುವಂತದ್ದು ಇನ್ನೊಂದು ವರ್ಗಾವಣೆ ಮಾಡುವಂತದ್ದು ನಾವು ಎರಡು ಸ್ವತ್ತುಗಳ ರೀತಿನ ವಿಂಗಡಣೆ ಮಾಡ್ತೀವಿ ಇಲ್ಲಿ ಒಂದು ಸ್ವಯಾರ್ಜಿತವಾಗಿ ಇನ್ನೊಂದು ಪಿತ್ರಾರ್ಜಿತವಾಗಿ ಸ್ವಯಾರ್ಜಿತ ಸ್ವತ್ತನ್ನು ಹೇಗೆ ನಾವು ಸ್ವತ್ತನ್ನು ಡಿವೈಡ್ ಮಾಡ್ತೀವಿ ಪಿತ್ರಾರ್ಜಿತ ಸ್ವತ್ತನ್ನು ಹೇಗೆ ಡಿವೈಡ್ ಮಾಡ್ತೀವಿ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಪ್ರಶ್ನೆ ಇರುವಂಥದ್ದು ಈ ಪಿತ್ರಾರ್ಜಿತ ಆಸ್ತಿನಲ್ಲಿ ಸ್ವತ್ತನ್ನು ಹೆಂಗೆ ವಿಂಗಡಣೆ ಮಾಡ್ತಾರೆ ಅಂದರೆ ಹೆಂಗೆ ಭಾಗ ಮಾಡ್ತಾರೆ ಅನ್ನೋದನ್ನು ನಾವು ಈ ವಿಡಿಯೋಯಿಂದ ತಿಳ್ಕೊಳ್ಳೋಣ ಈಗ ಒಬ್ಬರಿಗೆ ಐದು ಜನ ಮಕ್ಕಳಿರ್ತಾರೆ ಐದು ಜನ ಮಕ್ಕಳಿದ್ದಾಗ ಅದರಲ್ಲಿ ನಾಲ್ಕು ಜನ ಹೆಣ್ಮಕ್ಕಳು ಒಬ್ಬರು ಗಂಡು ಮಕ್ಕಳು ಇರ್ತಾರೆ ಈಗ ತಾತನ ಆಸ್ತಿ ತಾತ ಸತ್ತೋಗಿರ್ತಾನೆ ಅವ್ರ ಮಗ ಒಬ್ಬರೇ ಮಗ ಅವ್ರ ಮಗ ಒಬ್ಬರೇ ಮಗನಿಗೆ ಐದು ಜನ ಮಕ್ಕಳು ಐದು ಜನ ಮಕ್ಕಳಲ್ಲಿ ನಾಲ್ಕು ಜನ ಹೆಣ್ಮಕ್ಕಳು ಒಬ್ಬರು ಗಂಡು ಮಗ ಈಗ ನಾಲ್ಕು ಜನ ಗಂಡು ಮಕ್ಕಳಿಗೆ ಮತ್ತೆ ಒಬ್ಬರು ಹೆಣ್ಮಕ್ಕಳಿಗೆ ಉಲ್ಟ ಅಂತ ಇಟ್ಕೊಳ್ಳೋಣ ಒಂದು ನಾಲ್ಕು ಜನ ಗಂಡು ಮಕ್ಕಳು ಒಂದು ಹೆಣ್ಮಗು ಇದು ಒಬ್ಬರಿಗೆ ಅಂತ ಇಟ್ಕೊಳ್ಳೋಣ ಸೇಮ್ ವಿಷಯದಲ್ಲಿ ಈಗ ಒಬ್ಬರಿಗೆ ನಾಲ್ಕು ಜನ ಗಂಡು ಮಕ್ಕಳು ಒಂದು ಹೆಣ್ಮಗು ಸೇಮ್ ಘಟನೆ ಇನ್ನೊಬ್ರಿಗೆ ನಾಲ್ಕು ಜನ ಹೆಣ್ಮಕ್ಕಳು ಒಬ್ಬರು ಗಂಡು ಅಂತ ಇಟ್ಕೊಳ್ಳೋಣ ಇಲ್ಲಿ ಎರಡು ಘಟನೆಗಳನ್ನು ನಾವು ಡಿವೈಡ್ ಮಾಡಿ ನೋಡೋಣ ಒಂದು ಫ್ಯಾಮಿಲಿನಲ್ಲಿ ನಾಲ್ಕು ಜನ ಗಂಡು ಮಕ್ಕಳು ಒಂದು ಹೆಣ್ಣಿದೆ ಇನ್ನೊಂದು ಫ್ಯಾಮಿಲಿನಲ್ಲಿ ನಾಲ್ಕು ಜನ ಹೆಣ್ಮಕ್ಕಳು ಒಂದು ಗಂಡು ಮಗು ಇದೆ ಅಂತ ನೋಡಿಕೊಂಡ್ರೆ ಈಗ ಇವ್ರ ಹತ್ರ ಐದು ಎಕರೆ ಇದೆ ಅಂತ ಇಟ್ಕೊಳ್ಳೋಣ ಇವ್ರ ಹತ್ರನೂ ಐದು ಎಕರೆ ಇದೆ ಅಂತ ಇಟ್ಕೊಳ್ಳೋಣ ಇವರು ಐದು ಜನ ಇದ್ದಾರೆ ಇವರು ಐದು ಜನ ಇದ್ದಾರೆ ಇಲ್ಲಿ ಗಂಡು ಮಕ್ಕಳು ಜಾಸ್ತಿ ಇದ್ದಾರೆ ಇಲ್ಲಿ ಹೆಣ್ಮಕ್ಕಳು ಜಾಸ್ತಿ ಇದ್ದಾರೆ ಕೆಲವರು ವಾದ ಏನು ಮಾಡ್ತಾರೆ ಗಂಡು ಮಕ್ಕಳು ಈ ಒಂದು ಹೆಣ್ಣು ಅಂತ ಇರ್ತಾರೆ ಅಂತ ಇಟ್ಕೊಂಡಾಗ ಅವರಿಗೆ ನಾವು ಕೊಟ್ಟಷ್ಟು ತಗೊಳ್ಬೇಕು ನಾವು ಗಂಡು ಮಕ್ಕಳು ಎಷ್ಟು ಕೊಡ್ತೀವೋ ಅಷ್ಟು ತಗೊಳ್ಬೇಕು ಅಷ್ಟೇ ಭಾಗ ಕೊಡೋದಿಲ್ಲ ಅಂತ ವಾದ ಮಾಡ್ತಾರೆ ಇಲ್ಲಿ ಗಂಡು ಮಕ್ಕಳು ಜಾಸ್ತಿ ಇದ್ದಾರೆ ಇಲ್ಲಿ ಹೆಣ್ಮಕ್ಳು ನಾಲ್ಕು ಜನ ಇದ್ದಾರೆ ಗಂಡು ಮಗು ಒಬ್ಬರೇ ಇದ್ದಾರೆ ಇಲ್ಲೂ ಕೂಡ ಅದೇ ವಾದ ಮಾಡ್ತಾರೆ ಏನಂತಂದರೆ ಹೆಣ್ಮಕ್ಳಿಗೆ ನಾನು ಕೊಟ್ಟಷ್ಟು ತಗೊಳ್ಬೇಕು ಇಲ್ಲಾಂದರೆ ಕೊಡೋದಿಲ್ಲ ಏನು ಮಾಡ್ಕೊತೀಯ ಕೇಸ್ ಹಾಕ್ಕೊತೀಯ ಹಾಕ ಹೋಗು ಅಂತ ಹೇಳ್ತಾರೆ ಸೊ ಹಂಗಾಗಿ ಈ ಎರಡೂ ಕುಟುಂಬಗಳಲ್ಲಿ ಐದು ಎಕರೆ ಇದೆ ಇವ್ರಿಗೂ ಐದು ಎಕರೆ ಇವ್ರಿಗೂ ಐದು ಎಕರೆ ಇದೆ ಅಂತ ಇಟ್ಕೊಳ್ಳೋಣ ಈಗ ತಾತ ಸತ್ತೋಗಿದ್ದಾನೆ ತಂದೆ ಇದ್ದಾರೆ ತಂದೆ ಪ್ಲಸ್ ಐದು ಜನ ಆರು ಜನ ಆಯಿತು ಇಲ್ಲೂ ತಾತ ಸತ್ತೋಗಿದ್ದಾರೆ ತಂದೆ ಇದ್ದಾರೆ ಇಲ್ಲೂ ಐದು ಜನ ಇದ್ದಾರೆ ಅಲ್ಲಿಗೆ ಒಟ್ಟು ಆರು ಜನ ಆಯಿತು ಇಲ್ಲೂ ಆರು ಜನ ಎರಡು ಫ್ಯಾಮಿಲಿಗಳಲ್ಲೂ ಆರು ಜನ ಆಯಿತು ಸೊ ಈಗ ಇರೋದು ಐದೇ ಎಕರೆ ಜಮೀನು ಇವ್ರ ಹತ್ರ ಐದು ಎಕರೆ ಇವ್ರ ಹತ್ರ ಐದು ಎಕರೆ ಇದೆ ಜಮೀನು ಎರಡು ಫ್ಯಾಮಿಲಿ ನಾನು ಎರಡು ಉದಾಹರಣೆ ಕೊಡ್ತಾ ಇದ್ದೀನಿ ಒಂದು ಗಂಡು ಮಕ್ಕಳು ಜಾಸ್ತಿ ಇರೋದು ಇನ್ನೊಂದು ಹೆಣ್ಮಕ್ಳು ಜಾಸ್ತಿ ಇರೋದು ಹಂಗಾಗಿ ಇದು ಎರಡು ಉದಾಹರಣೆ ಭಾಳ ಮುಖ್ಯವಾಗಿ
ಹಾಗಾಗಿ ಈ ಉದಾಹರಣೆ ಕೊಡ್ತಾ ಇದೆ. ಈಗ ಇಲ್ಲಿ ಗಣ್ಮಕ್ಕಳು 4 ಜನ ಇದ್ದಾರೆ, ಹೆಣ್ಮಗು ಒಬ್ಬರು ಇದ್ದಾರೆ, ಪ್ಲಸ್ ತಂದೆ ಒಬ್ಬರು. 6 ಭಾಗ ಆಗುತ್ತೆ. 6 ಭಾಗ ಅಂದ್ರೆ 5 ಎಕರೆನ 6 ಭಾಗ ಮಾಡ್ತೀವಿ. 6 ಭಾಗ ಅಂದ್ರೆ ಎಷ್ಟಾಯ್ತು? ಇಪ್ಪತ್ತು ಅಂದ್ರೆ 200 ಗುಂಟ. 200 ಗುಂಟೆನ 6 ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ? ಇಲ್ಲಿ 5 ಎಕರೆನ 6 ಭಾಗ ಮಾಡಿದ್ರೆ ಎಷ್ಟಾಯ್ತು ಅನ್ನೋದು ನಾವು ಇಲ್ಲಿ ಕ್ಯಾಲ್ಕುಲೇಷನ್ ಮಾಡಬೇಕು. ಇಲ್ಲಿ ನಾವು ಗಮನಿಸಬೇಕಾಗಿರುವಂತದ್ದು 200 ಗುಂಟೆನ ಅಂದ್ರೆ 5 ಎಕರೆನ ನಾವು 6 ಭಾಗ ಮಾಡಿದ್ರೆ 33 ಗುಂಟೆ ಬರುತ್ತೆ. ಇಲ್ಲಿ ಈಕ್ವಲ್ ಆಗಿ ತಂದೆಗೆ 33 ಗುಂಟೆ, ಹೆಣ್ಮಗುಗೆ 33 ಗುಂಟೆ, 4 ಜನ ಗಂಡು ಮಕ್ಕಳಿಗೆ 33 ಗುಂಟೆ ಬರುತ್ತೆ. ಟೋಟಲ್ 200 ಗುಂಟೆ ಆಯ್ತು. ಇಲ್ಲಿ 4 ಜನ ಇದ್ದಾರೆ, ನಮಗೆ ಪೂರ್ತಿ ಜಮೀನು ತಂದೆ ಕೊಡಲ್ಲ, ಹೆಣ್ಮಗಳು ಕೊಡಲ್ಲ ಅಂತ ಹೇಳಕ್ಕೆ ಬರಲ್ಲ. ಈ ಎರಡನೇ ಘಟನೆಯಲ್ಲೂ ಕೂಡ 4 ಜನ ಹೆಣ್ಮಕ್ಳು ಇದ್ದಾರೆ, ಗಂಡ್ಮಗು ಒಬ್ಬನೇ ಇದ್ದಾನೆ, ಪ್ಲಸ್ ತಂದೆ ಇದ್ದಾರೆ. ಹಂಗಾಗಿ ಗಂಡ್ಮಗುಗೆ ಅರ್ಧ ಕೊಟ್ಬಿಟ್ಟು ನೀವು ಹೆಣ್ಮಗು ಪ್ಲಸ್ ಅವರು ತಂದೆ ಒಬ್ಬರು 5 ಜನನು ಅರ್ಧ ಎತ್ಕೊಳ್ಳಿ ಅಂತ ಹೇಳಕ್ಕೆ ಬರೋದಿಲ್ಲ. ಇಲ್ಲೂ 6 ಜನ ಇದ್ದಾರೆ, ಇಲ್ಲೂ 6 ಜನ ಇದ್ದಾರೆ. ಈ ಮೊದಲನೇ ಉದಾಹರಣೆಯಲ್ಲಿ 4 ಜನ ಗಂಡು ಮಕ್ಕಳಿದ್ರು, ಒಂದು ಹೆಣ್ಣು ಇದ್ರು, ತಂದೆ ಒಬ್ಬರು ಇದ್ರು, 6 ಭಾಗಕ್ಕೆ 33 ಗುಂಟೆ 33 ಗುಂಟೆ ಅಂತ ಹೇಳಿ ಕೊಡಬೇಕು. ಇಲ್ಲಿ 4 ಜನ ಹೆಣ್ಮಕ್ಳು ಇದ್ದಾರೆ, ಒಂದು ಗಂಡು ಇದೆ ಮತ್ತೆ ಒಬ್ಬರು ತಂದೆ ಇದ್ದಾರೆ, ಇಲ್ಲೂ 6 ಭಾಗ ಆಗುತ್ತೆ. ಈ 6 ಭಾಗ ಇರುವಂತ ಜಮೀನು ಕೂಡ 200 ಗುಂಟೆ ಇದೆ. 200 ಗುಂಟೆ ಅಂದ್ರೆ 5 ಎಕರೆ ಇದೆ. 5 ಎಕರೆ ಜಮೀನು 6 ಭಾಗ ಆದ್ರೆ 33 ಗುಂಟೆ 33 ಗುಂಟೆ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು. ಹಂಗಾಗಿ ಜಮೀನನ್ನ ವಿಂಗಡಣೆ ಮಾಡುವಾಗ ಅಂದ್ರೆ ಭಾಗ ಮಾಡುವಾಗ ಇದೇ ರೀತಿಯಲ್ಲಿ ಭಾಗ ಮಾಡಬೇಕು. ಇಲ್ಲಿ ಗಂಡ್ಮಗು ಹೆಚ್ಚು ಹೆಣ್ಮಗು ಹೆಚ್ಚು ಅಂತ ಹೇಳಕ್ ಬರೋದಿಲ್ಲ. ಇಲ್ಲಿ ಯಾರೇ ಗಂಡ್ಮಗು ಇರಲಿ ಹೆಣ್ಮಗು ಇರಲಿ, ಈಗ ಪ್ರೆಸೆಂಟ್ ಕಾನೂನು ಏನಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಮಪಾಲು. ಇಲ್ಲಿ ಸಮಬಾಳು, ಸಮಪಾಲು, ಸಹಬಾಳ್ವೆ ಅನ್ನುವಂಥದ್ದು ಈ ವಿಭಾಗದಿಂದ ನಾವು ತಿಳ್ಕೋಬೇಕು.